ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಹರುಷ ಹರುಷ ಬಾಳಿನ ದೀಪ ನಿನ್ನ ನಗು ದೇವರ ರೂಪ ನೀನೆ ಮಗು ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಹರುಷ ಹರುಷ ಉಲ್ಲಾಸದ ಶುಭದಿನಕ್ಕೆ ಸಂತೋಷವೇ ಉಡುಗೊರೆಯೋ ಅಂದ ಇರುವುದು ತುಂಬಿ ಬರುವುದು ಚಂದ್ರನಕ್ಕಾಗ ತಾನೇ ಬೆಳಕು ಬರುವುದು ಕಡಲು ಕುಣಿವುದು ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ ಬೀಸಗಾಳಿ ಕೂಗೋ ಬೈರು ಭೂಮಿ ನಗಲೆಂದೇ ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ಪ್ರತಿ ವರ್ಷ ನಾವು ಒಂದು ಕಾರ್ಯಕ್ರಮವನ್ನು ಉತ್ಸವ ಮಾಡೋ ಮೂಲಕ ಊರಿನಲ್ಲಿ ದೇವಸ್ಥಾನದ ಪೂಜೆ ಮಾಡೋ ಮೂಲಕ ಮತ್ತು ಈ ವರ್ಷ ಉಚಿತ ಆರೋಗ್ಯ ತಪಾಸಣೆ ಕೂಡ ಮಾಡಿಸಿ ಮತ್ತು ಕರುಗಳಿಗೆ ಸಣ್ಣ ಕರುಗಳಿಗೆ ಹೆಣ್ಣು ಮಿಶ್ರತಳಿ ಕರುಗಳಿಗೆ ಯಾವ ರೀತಿ ಸಾಕಣೆ ಮಾಡಬೇಕು ಅನ್ನೋದನ್ನು ರೈತರಿಗೆ ತಿಳಿಪಡಿಸೋದಕ್ಕೋಸ್ಕರ ಈ ಸಾರಿ ಈ ಸಮಾರಂಭವನ್ನು ಕೂಡ ಮಾಡಿ ಅದರಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ಕರುಗಳನ್ನ ಬೆಳೆಸಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನ ಇವತ್ತು ಪ್ರದರ್ಶನವನ್ನು ಮಾಡಿ ಯಾರು ಅದರಲ್ಲಿ ವಿಜೇತರಾಗಿದ್ದಾರೆ ಅವ್ರಿಗೂ ಕೂಡ ನಾವು ಪ್ರೋತ್ಸಾಹಧನವನ್ನು ಕೊಟ್ಟು ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ಈ ದಿವಸ ಪ್ರತಿ ವರ್ಷ ನಾವು ಇದನ್ನು ಆಚರಣೆ ಮಾಡ್ತೀವಿ. ಆರೋಗ್ಯ ಶಿಬಿರ ಕೂಡ ಆಚರಣೆ ಮಾಡ್ತಿದ್ದೀವಿ. ಸಾಕಷ್ಟು ಜನ ಇವತ್ತು ಭಾಳಷ್ಟು ಜನ ಆರೋಗ್ಯ ತಪಾಸಣೆ ಮಾಡಿದ್ದಾರೆ. ಭಾಳ ಸಂತೋಷ ಆಯಿತು. ಮಾಡಿದ್ದು ಅಟ್ಲೀಸ್ಟ್ ಫಲಕಾರಿಯಾಗಿದೆಯಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಯಾಕಪ್ಪ ಬೆಟ್ಟಕ್ಕೆ ಹೋಲಿಕೆ ಮಾಡ್ಕೊಳ್ಳಿ. ಗಾಂಧೀಜಿ ಹುಟ್ಟಿದ ದಿವಸನೂ ಭಾಳಷ್ಟು ಜನ ಹುಟ್ಟಿದ್ದಾರೆ. ವಿವೇಕಾನಂದರು ಹುಟ್ಟಿದ ದಿವಸನೂ ಹುಟ್ಟಿದ್ದಾರೆ. ವಿವೇಕಾನಂದರು ಆಗಲ್ವಲ್ಲ ಸರ್. ಸೊ ಸಮೃದ್ಧವಾಗಿ ಮಳೆ ನಡೀತಾ ಇದೆ. ಯಾರಿಗೂ ತೊಂದರೆ ಆಗದ ರೀತಿ ಸಮೃದ್ಧವಾಗಿ ಇನ್ನೂ ಕೂಡ ಚಿರಕಾಲ ಅವರು ಇರೋವರೆಗೂ ಅಧಿಕಾರಾವಧಿಯನ್ನು ಎಲ್ಲರಿಗೂ ಕೂಡ ಕೈಗೆಟುಕುವಂಥ ಮುಖ್ಯಮಂತ್ರಿ ಆಗಲಿ ಅಂತ ನಾನು ಆಶಿಸ್ತೀನಿ. ಥ್ಯಾಂಕ್ ಯು. ಸಿಡಿಯುವ ಸಿಡಿಲಿನದು ಅಂಜದೆಯೇ ಗರ್ಜಿಸಿದೆ ಹೆಜ್ಜೆಲಿ ಅಚ್ಚೊತ್ತಿದೆ ಕಡು ಸತ್ಯವು ಧರ್ಮ ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ತನ ಕನಕವೇ ಎಲ್ಲ.
ಹಸಿರಲಿ ನಿನ್ನು ಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ. ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ನ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ. ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ. ನಿನ್ನುಸಿರಿಗೆ ಉಸಿರೆರೆವರು ಲೆಕ್ಕಿಸದವರು, ಜನುಮವು ಜತೆ ಇರುವರು ಬಿಟ್ಟಿರಲಾರು. ನಿನ್ ಹೆಸರನ್ನು ನೆತ್ತರದಲ್ಲಿ ಅಚ್ಚೊತ್ತಿಸಿ ಮೆರೆವರು, ಅಭಿಮಾನದ ಋಣ ತೀರಿಸೋ ಹುಡುಕಾಟದೆ ಅಲೆದಾಡಿದೆ. ಗುಡುಗುಡುಕುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ, ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ.